ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ನನ್ನ ಹೆಸರು ಠಾಕೂರ್ ಅನೂಪ್ ಸಿಂಗ್. ಪಬ್ಲಿಕ್ ಟಿವಿ ಕೆ ಸಭಿ ವ್ಯೂವರ್ಸ್ ಕೋ ಮೇರಾ ಪ್ರಣಾಮ್ ಔರ್ ಬಹುತ್ ಬಹುತ್ ಶುಭಕಾಮನಾಯೆ. ಆಜ್ ಮೈ ಪಬ್ಲಿಕ್ ಟಿವಿ ಕೆ ಇಸ್ ಸ್ಟುಡಿಯೋ ಮೇ ಹೂ ಔರ್ ಆಪ್ ಲೋಗೋ ಸೇ ಅಪ್ನಿ ನೆಕ್ಸ್ಟ್ ಫಿಲ್ಮ್ ಉದ್ಘರ್ಷ ಕೆ ಬಾರೆ ಮೇ ಬಾತ್ ಕರ್ನೆ ಆಯಾ ಹೂ. ಜಿ ಹಾಂ, ಉದ್ಘರ್ಷ ವಿಚ್ ಮೀನ್ಸ್ ಉದ್ಘರ್ಷ, ದ ವರ್ಡ್ ಸ್ಟ್ಯಾಂಡ್ಸ್ ಫಾರ್ ಬ್ಯಾಟಲ್ ಲೆಟ್ ಇಟ್ ಸ್ಪೀಕ್. ವಿನ್ ದ ಬ್ಯಾಟಲ್ ದ ಸಂಘರ್ಷ ನಿಷ್ಕರ್ಷ ಕುಝ್ ಯಾದ್ ಆ ರಹಾ ಹೈ ಆಪ್ ಲೋಗೋ ಕೋ ಸ್ಪರ್ಶ. ಯೆಸ್, ದ ಮ್ಯಾನ್ ಬಿಹೈಂಡ್ ದಿಸ್ ದೀಸ್ ಫಿಲ್ಮ್ಸ್ ಸುನಿಲ್ ಕುಮಾರ್ ದೇಸಾಯಿ ಸರ್. ಯೇ ಉನ್ಕಿ ಫಿಲ್ಮ್ ಹೈ ಉದ್ಘರ್ಷ, ಜಿಸ್ಮೇ ಮುಝೆ ಆಸ್ ಅ ಹೀರೋ ಆಕ್ಟ್ ಕರ್ನೆ ಕಾ ಮೌಕಾ ಮಿಲಾ ಹುವಾ ಹೈ. ಇಸ್ ಫಿಲ್ಮ್ ಬಾರೇ ಮೇಲೆ ಜಿತ್ನಾ ಬೋಲು ಉತ್ತಾ ಕಮ್ ಹೈ, ಲೇಕಿನ್ ಜ್ಯಾದಾ ನಹೀ ಬೋಲ್ನಾ ಚಾಹೂಂಗಾ, ಬಿಕಾಸ್ ಐ ವುಡ್ ವಾಂಟ್ ಯು ಆಲ್ ಟು ಗೋ ಆ್ಯಂಡ್ ವಾಚ್ ದ ಫಿಲ್ಮ್. ದೋ ಸಾಲ ಪಹಲೇ ಇಸ್ ಫಿಲ್ಮ್ ಕಿ ನರೇಷನ್ ಮೇನೆ ಲೀ ಥಿ. ಉಸ್ ಟೈಮ್ ಪರ್ ಮೇರಿ ಸಿಂಗಮ್ 3 ಮೂವಿ ಆಯ್ ಥಿ ಆರ್ ಇಟ್ ವಾಸ್ ಧಮಾಕೇದಾರ್ ಹಿಟ್ ರೋಗ್ ಮೂವಿ ಆಯ್ ಥಿ, ವಿಚ್ ವಾಸ್ ಆಲ್ಸೋ ಅ ವೆರಿ ವೆಲ್ ನೋನ್ ಪರ್ಸೀವ್ಡ್ ಫಿಲ್ಮ್ ಬೈ ದ ಪೀಪಲ್. ಉಸೀ ದೌರಾನ್ ಏಕ್ ಫಂಕ್ಷನ್ ಮೇ ಮೇರಿ ಮುಲಾಕಾತ್ ಸುನಿಲ್ ಕುಮಾರ್ ದೇಸಾಯಿ ಸರ್ ಕೆ ಸಾಥ್ ಹುಯಿ ಥಿ. ಹೀ ಇಸ್ ಅ ನ್ಯಾಷನಲ್ ಅವಾರ್ಡ್ ವಿನ್ನರ್, ಮುಝೆ ಮಾಲೂಮ್ ನಹೀ ಥಾ. ಆಫ್ಟರ್ ರಿಸರ್ಚಿಂಗ್ ಅ ಲಿಟಲ್ ಬಿಟ್ ಐ ಗಾಟ್ ಟು ನೋ ಹಿಸ್ ಫಿಲ್ಮ್ಸ್ ಲೈಕ್ ಸ್ಪರ್ಶ, ವೇರ್ ಹಿ ಹ್ಯಾಡ್ ಲಾಂಚ್ಡ್ ಸುದೀಪ್ ಕಿಂಚಾ ಸರ್. So I think he's a very lucky hand for a lot of people. So I definitely wanted to be launched by him when he told me that he wants to launch me as a hero. Talking about Udgharsha, a story of one night that changes the life of everyone. Ji haan, I'm playing the role of Aditya. Aditya is the lead of the film. He is a very normal, simple boy next door who loves to work out at the gym, take care of his love, and he is going to propose his girlfriend. What happens is, usi dauran, वो अपना फ़ोन गाड़ी में भूल जाता है. इतनी छोटी सी इंसिडेंट, इतनी छोटी सी बात, वो अपना फ़ोन लाने जाता है और उसी के दौरान कुछ ऐसा होने लगता है जो मेस्मराइजिंग है, जो रियल सिचुएशन बेस्ड है. आई थिंक आप लोगों को फिल्म बहुत पसंद आएगी, बिकॉज मैं इसके बारे में जितना बोलूँ आई डोंट वॉन्ट टू रिवील अ लॉट, बिकॉज आई एम वेरी एक्साइटेड फॉर द फिल्म. आई एम स्पीकिंग नॉन स्टॉप अबाउट इट. यजमाना से आपने मुझे बहुत ज़्यादा प्यार दिया है, बहुत ज़्यादा लव दिया है, फेम दिया है. मेरा फैन बेस बहुत स्ट्रांग हो गया है कर्नाटका में. स्पेशली आई एम गेटिंग अ लॉट ऑफ मैसेजेस फ्रॉम अ लॉट ऑफ पीपल, फ्रॉम यंग पीपल, फ्रॉम कॉलेज गोइंग स्टूडेंट्स, फ्रॉम गर्ल्स एंड एवरीवन. द कैडबरी विलन टाइटल इज़ व्हाट आई हैव अर्न्ड एंड आई थिंक आई एम वेरी ब्लेस्ड टू अर्न. क्योंकि चॉकलेटी हीरो तो हम सुनते हैं, चॉकलेटी विलन पहली बार सुना है मैंने और मुझे मिला ये किताब, तो आई एम वेरी हैप्पी. टॉकिंग अबाउट अब सेम चीज़, with the same look, with the same body, here I come back again in Udgharsha, which is releasing on 22nd of March. In Tamil it is Uchakattam, while in Malayalam and Telugu it is Udgharsha again. It is a 4 language film, which means it is releasing in 4 different languages: Telugu, Tamil, Kannada and Malayalam. So it is, you know, nowadays since KGF has come, then Yajmana was another big movie, so, and now Udgharsha is coming. I believe Kannada filmmaking, film industry is also, you know, giving one after the other amazing movies to the world out there. For the movie's trailer of Udgharsha. अगर आप लोगों ने अभी तक देखा नहीं है तो प्लीज़ YouTube पे जाइए और उद्घर्षा ट्रेलर देखिए. और मैं यही कहूँगा कि इट इज़ अ सस्पेंस थ्रिलर फिल्म, इट इज़ अ कमर्शियल एंड सस्पेंस थ्रिलर फिल्म. सुनील कुमार देसाई सर इज़ द किंग ऑफ सस्पेंस थ्रिलर एंड ही इज़ कमिंग बैक विद अ बैंग. एंड सच अ फिल्म जो एक मास ऑडियंस के लिए बनाई गई है, अगर आपके अंदर जिगरा है, ताकत है, दिल में इतनी शक्ति है कि आप फिल्म को ऐसे देख सकें, बिकॉज एवरीथिंग इज गोइंग टू बी रियल, एवरी एक्शन इज गोइंग टू बी रियल, एवरी पर्टिकुलर सीन आई एम डोंट टू बी टॉकिंग अबाउट इज रियल, एज इन देर इज नथिंग फैब्रिकेटेड, इट इज बीन शॉट रियल इन रियल सर्कमस्टेंसेज. सो मैं समझता हूँ यू नीड टू हैव द हार्ट टू सी द एंटायर फिल्म. सो सेंसिटिव लोग जो हैं वो ज़रा सोच समझ के आएँ, क्योंकि दिस फिल्म इज ओनली एंड ओनली फॉर द ब्रेव हार्ट्स, फॉर द पीपल हु कैन एक्चुअली सी, बिकॉज इट इज़ सो ग्रिपिंग कि इसमें एक भी मिनट का आपको वक्त नहीं मिलेगा अपने फ़ोन में देखने का. यू हैव टू कंटिन्यूसली वॉच द स्क्रीन फ्रॉम द स्टार्ट टिल द एंड एंड यू विल नॉट इवन अंडरस्टैंड कि टाइम कहाँ चला गया. इट इज़ सच अ ग्रिपिंग फिल्म.
मैंने अपने पेरेंट्स को दिखाई थी ये फिल्म एंड आई एम वेरी हैप्पी, दे वर वेरी हैप्पी, आई गॉट माय अवार्ड, आई ऑलवेज सी दैट व्हेन माय पेरेंट्स आर हैप्पी, आई थिंक उनसे बड़ी खुशी और कुछ नहीं हो सकती. बट 22 मार्च को कमिंग बैक टू बैंगलोर, आई एम गोना बी हियर इन बैंगलोर पर्सनली, और फर्स्ट डे फर्स्ट शो के टाइम पर मैं आप लोगों के साथ रहूँगा. थिएटर का नाम अभी नहीं लूँगा क्योंकि उसके लिए मैं चाहता हूँ आप थोड़ा सा वेट करें राइट टाइम पर, जब मैं ऑफिशियली अनाउंस करूँगा अपने सोशल मीडिया हैंडल्स पर कि कौन से थिएटर में मैं आने वाला हूँ. सो लुकिंग फॉरवर्ड टू सी यू ऑल, एंड दिस इज मी योर वेरी ओन ठाकुर अनूप सिंह. कीप वर्किंग हार्ड, मेक योर पेरेंट्स प्राउड, एंड कम एंड वॉच उद्घर्ष. ಉದ್ಘರ್ಷ ಇವಾಗ ರಿಲೀಸಿಗೆ ರೆಡಿಯಾಗಿದೆ. 4 ಭಾಷೆಗಳಲ್ಲಿ, ಕನ್ನಡ, ತೆಲುಗು, ತಮಿಳ್, ಮಲಯಾಳಂ. ಇದೇ 22 ರಿಲೀಸ್ ಮಾಡಲಿಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿದ್ದೆ. ಲಾಸ್ಟ್ ವೀಕು ನಮ್ಮ ಉದ್ಘರ್ಷದ ಟ್ರೈಲರು ರಿಲೀಸ್ ಆಯಿತು. ಅದಕ್ಕೆ ಸುದೀಪ್ ಸರು ಟ್ರೈಲರ್ಗೆ ಅವರ ಧ್ವನಿಯನ್ನು ಕೊಟ್ಟಿದ್ದಾರೆ. ಅದನ್ನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅದನ್ನು ಬಿಡುಗಡೆ ಮಾಡಿದ್ದಾರೆ. ಉದ್ಘರ್ಷದ ಟ್ರೈಲರು ಜನರಿಗೆ ಭಾಳ ಸೆಳೀತಾ ಇದೆ. ಈಗ ನಮಗೆ 4 ಇವಾಗ 20 ಜನರ ಇದು ಗಡ್ಡಿ ದಾಟಿದೆ. ಸೊ ರಿಸ್ಪಾನ್ಸ್ ಬರ್ತಾ ಇದೆ, ಜನರಲ್ಲಿ ಕುತೂಹಲ ಮೂಡ್ತಾ ಇದೆ, ಪಿಕ್ಚರ್ ನೋಡಬೇಕು ಅನ್ನೋ ಥರ. ಸೊ ಇದೇ 22 ರಿಲೀಸ್ ಆಗೋದಿದೆ. ಆ್ಯಕ್ಚುಲಿ ಉದ್ಘರ್ಷ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ವಿತ್ ಆ್ಯಕ್ಷನ್. ಬಹಳ ದಿನಗಳ ಗ್ಯಾಪ್ ನಂತರ ಒಂದು ನನ್ನದೇ ಆಗಲಿ ಅಥವಾ ನಮ್ಮ ಕನ್ನಡ ಚಿತ್ರರಂಗದಲ್ಲೇ ಆಗಲಿ ಒಂದು ಸಸ್ಪೆನ್ಸ್ ಥ್ರಿಲ್ಲರು ವಿತ್ ಗ್ಯಾಪ್ ವಿತ್ ಆ್ಯಕ್ಷನ್ ಈ ಥರ ಒಂದು ಸಿನಿಮಾ ಬಂದದ್ದು, ಈ ಬಣ್ಣದಲ್ಲಿ ಈ ಒಂದು ಬೇರೆ ಝೋನರಲ್ಲಿ ಬಂದದ್ದು ಸಿನಿಮಾ ಭಾಳ ಕಾಲದ ನಂತರ ಈಗ ಬರ್ತಾ ಇರೋದ್ರಿಂದ ಭಾಳ ಕುತೂಹಲನೂ ಬರ್ತಾ ಇದೆ, ಸಂತೋಷ ಆಗ್ತಾ ಇದೆ. ಮತ್ತು ನನಗೂ ಈ ಟೈಮಲ್ಲಿ ಈ ಸಿನಿಮಾ ಮಾಡಬೇಕು ಅಂತ ಮನಸ್ಸಿಗೆ ಬಂದಿತ್ತು. ಈ ಸಿನಿಮಾದಲ್ಲಿ ನನಗೆ ಬೇರೆ ಬೇರೆ ಪಾತ್ರಗಳಿಗೆ ಬೇರೆ ಬೇರೆ ಅಂದರೆ ಮುಖ ಪರಿಚಯ ಇರಲಾರದ ಪಾತ್ರಗಳು ಕಲಾವಿದರು ಬೇಕಾಗಿತ್ತು. ಅದಕ್ಕಾಗಿ ಮುಂಬೈಯಿಂದ, ಹೈದರಾಬಾದಿಂದ, ಮತ್ತು ಚೆನ್ನೈಯಿಂದ, ಕೇರಳದಿಂದ, ಹೀಗೆ ಬೇರೆ ಬೇರೆ ಕಲಾವಿದರನ್ನು ನಾನು ಈ ಪಾತ್ರಕ್ಕೆ ಆರಿಸ್ಕೊಂಡಿದ್ದೇನೆ. ಅದೇ ರೀತಿ ಮ್ಯೂಸಿಕ್ ಕೂಡ ಒಂದು ಸೌಂಡಿಂಗ್ ಬೇರೆ ಇರಲಿ ಅಂದ್ಕೊಂಡು ಅದನ್ನು ನಮ್ಮ ಸುಜಯ್ ಚೌಧರಿ, ಸಲೀಲ್ ಚೌಧರಿ, ಹಿಂದಿಯಲ್ಲಿ ಭಾಳ ದೊಡ್ಡ ಹೆಸರಾಂತ ಒಂದು ಮ್ಯೂಸಿಕ್ ಡೈರೆಕ್ಟ್ರು ಸಲೀಲ್ ಚೌಧರಿ, ಹಿಂದೆ 70s 80s ಸೊ ಅವರ ಸಣ್ಣು ಸುಜಯ್ ಚೌಧರಿ ಅವರು ಇದಕ್ಕೆ ಮ್ಯೂಸಿಕ್ ಮಾಡಿಕೊಟ್ಟಿದ್ದಾರೆ. ಭಾಳ ಉತ್ತಮವಾದ ಮ್ಯೂಸಿಕ್. ಉತ್ತಮ ಅಂತ ಯಾಕೆ ಹೇಳ್ತೇನೆ ಅಂತಂದರೆ ನಮ್ಮ ಸೀನು ಸನ್ನಿವೇಶ ಏನಿದೆ ಅದಕ್ಕೆ ಯಾವ ರೀತಿ ಮ್ಯೂಸಿಕ್ ಬೇಕಾಗಿತ್ತು ಆ ಮ್ಯೂಸಿಕ್ಕಿಂದ ನಮ್ಮ ಸೀನು ಸನ್ನಿವೇಶನ ಪ್ರಮೋಟ್ ಮಾಡಿದ್ದಾರೆ, ಅದನ್ನು ಎತ್ತಿ ಹಿಡಿದಿದ್ದಾರೆ. ಸೊ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ಗೆ ಯೂಶ್ವಲಿ ಮ್ಯೂಸಿಕ್ ಮತ್ತು ಎಫೆಕ್ಟ್ಸ್ ಭಾಳ ಮುಖ್ಯವಾಗಿರಬೇಕಾಗತ್ತೆ. ನಮ್ಮ ಈ ಚಿತ್ರದಲ್ಲಿ ಹಾಡುಗಳಿರಲ್ಲ ಅಥವಾ ಒಂದು ಕುಣಿತಗಳಿರಲ್ಲ, ಬಟ್ ಇಲ್ಲಿ ಮ್ಯೂಸಿಕ್ ಮತ್ತು ಇಫೆಕ್ಟ್ಸ್ ಭಾಳ ಇಂಪಾರ್ಟೆಂಟ್ ಆಗಿರ್ತದೆ, ಅದು ನಮಗೆ ಸಿಕ್ಕಿದೆ. ಮತ್ತು ಎಲ್ಲ ಪಾತ್ರದವರು ಹೊಸಬರು ಅಂತ ನಿಮಗೆ ಅನಿಸಲ್ಲ, ಯಾಕಂದರೆ ಎಲ್ಲರೂ ಪಳಗಿದ ಒಂದು ಕಲಾವಿದರ ಥರ ಆ ಪಾತ್ರಗಳಲ್ಲಿ ಅವರು ತನ್ಮಯಾಗಿ ಅಭಿನಯಿಸಿದ್ದಾರೆ. ಎಲ್ಲರೂ ತಮ್ಮ ತಮ್ಮ ಪಾತ್ರಗಳಿಗೆ ಜೀವ ಕೊಟ್ಟಿದ್ದಾರೆ. ಕತೆ ಓಟ ಕೂಡ ಭಾಳ ಅಂದರೆ ನೀವು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿನೇ ಮುಂದೆ ಹೋಗ್ತಾ ಇರುತ್ತೆ. ಸೊ ಭಾಳಷ್ಟು ತಿರುವುಗಳಿದೆ ಮತ್ತು ಒಂದು ರಂಜನೆ ಜೊತೆ, ಮನೋರಂಜನೆ ಜೊತೆ, ಕುತೂಹಲ ಜೊತೆ, ನಿಮಗೆ ಒಂದು ಥ್ರಿಲ್ ಜೊತೆ, ಒಂದು ಆ್ಯಕ್ಷನ್ ಜೊತೆ ಒಂದು ಒಂದು ಪೂರ್ಣ ಸಿನಿಮಾ ನೋಡಿದ್ದು. ಒಂದು ಸಸ್ಪೆನ್ಸ್ ಹೇಗೆ ರಿವೀಲ್ ಆಗುತ್ತೆ, ಏನಾಯಿತು, ಯಾವಾಗಾಯಿತು, ಹೇಗಾಯಿತು ಎಂಬುದನ್ನೆಲ್ಲ ಇದರಲ್ಲಿ ನಾವು ಕೊನೆಗೆ ಬಿಚ್ಚಿಡ್ತಾ ಇದ್ದಾಗ ಒಂದು ನಿಮಗೆ ಮನಸ್ಸಿಗೆ ಒಂದು ಸಿನಿಮಾ ನೋಡಿದ್ದು ಅನಿಸಿಕೆ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ.
ದೇವರಾಜ್ ಅಂತ ಉದ್ಘರ್ಷ ಸಿನಿಮಾದ ನಿರ್ಮಾಪಕರು. ಇದು ನನ್ನ ಮೊದಲನೇ ಸಿನಿಮಾ ನಮ್ಮ ಸುನಿಲ್ ಕುಮಾರ್ ದೇಸಾಯಿ ಅವರೊಂದಿಗೆ. ಇದು ಒಂದು ಇಂಗ್ಲೀಷ್ ಮೂವಿ ರೀತಿ ಮಾಡಿದ್ದೀವಿ. ಕೇವಲ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಅಲ್ಲ, ಇದು ಆಂಧ್ರ, ತಮಿಳ್ನಾಡು, ಕೇರಳ, ಒಟ್ಟಾರೆ ಫುಲ್ ದಕ್ಷಿಣ ಭಾರತಕ್ಕೆ ರಿಲೀಸ್ ಮಾಡ್ತಾ ಇದ್ದೀವಿ. ಆಗಾಗಲೇ ನಮಗೆ ಓವರ್ಸೀಸ್ ಇಂಡಿಯಾ ಅಂದರೆ ಅದರ್ ದೆನ್ ಸೌತ್ ಇಂಡಿಯಾ ಪ್ರಚಾರಗಳು ಆಗಿರೋದ್ರಿಂದ ಬೇಡಿಕೆಗಳು ಬರ್ತಾ ಇದೆ, ಅದನ್ನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಟ್ರೈಲರ್ ತುಂಬ ಚೆನ್ನಾಗಾಗಿದೆ, ಎಲ್ಲ ರೆಸ್ಪಾನ್ಸ್ ನನಗೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಈವನ್ ಓವರ್ಸೀಸಿಂದನೂ ನನಗೆ ಕಾಲ್ಗಳು ಬರ್ತಾ ಇದೆ, ದೇ ವಾಂಟ್ ದಿಸ್ ಮೂವಿ. ಸೊ ಅದನ್ನೆಲ್ಲ ಹೇಗೆ ಮಾಡ್ತೀನಿ ಅನ್ನೋದನ್ನು ಕೆಲವೇ ದಿನಗಳಲ್ಲಿ ಅದನ್ನು ನಿಮ್ಮ ಮುಂದೆ ತಂದಿರ್ತೀನಿ. ಮತ್ತು ಈ ಸಿನಿಮಾದಲ್ಲಿ ಯಾವುದೇ ರೀತಿ ಸಾಂಗ್ಸ್ ಇಲ್ಲ, ಯಾಕಂದರೆ ನಿಮಗಾಗಲೇ ಹೇಳಿದಾಗ ಇದೊಂದು ಇಂಗ್ಲೀಷ್ ಮೂವಿನ ನಾವೆಲ್ಲರೂ ಕನ್ನಡದಲ್ಲಿ ನೋಡ್ತೀವಿ. ಇನ್ನು ಈ ಚಿತ್ರದ ತಾರಾ ಬಳಗ ದಕ್ಷಿಣ ಭಾರತದ ಎಲ್ಲ ಚಿತ್ರರಂಗದ ನಟನ ನಾವು ತೊಗೊಂಡಿದ್ದೀವಿ. ಮುಖ್ಯವಾಗಿ ನಾವು ಬೇರೆ ಪರಭಾಷಾ ನಟನ ತೊಗೊಂಡ್ರೆ ಉದ್ದೇಶ ಇದೊಂದು ಸಸ್ಪೆನ್ಸ್ ಮೂವಿ. ಸೊ ನಮ್ಮದೇ ಆದ ನಾಯಕರು ಬಂದಾಗ, ನಮ್ಮದೇ ಆದ ನಾಯಕರು ಬಂದಾಗ ಅವ್ರು ಏನು ಮಾಡ್ತಾರೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಿರುತ್ತೆ. ಸೊ ಪರಭಾಷದಿಂದ ಬಂದರೆ ನಾಯಕ ನಾಯಕ ನಟಿರು, ಸೊ ಅವ್ರು ಯಾರು, ಅವ್ರು ಏನು ಮಾಡ್ತಾರೆ ಅನ್ನೋದು ಯಾರಿಗೂ ಗೊತ್ತಾಗೋದಿಲ್ಲ. ಇದಕ್ಕಿಂತ ಹೆಚ್ಚಾಗಿ ಹೇಳಬೇಕಂದ್ರೆ ಇದಕ್ಕೆ ಮುಂಚೆ ಬೇರೆ ಸಿನಿಮಾಗಳಲ್ಲಿ ಕಳ್ನಾಟಕ ಮಾಡಿರೋನ್ನ ನಾವು ನಾಯಕನ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ನಮ್ಮ ಚಿತ್ರ ಎಲ್ಲಿ ಸಾಗತ್ತೆ, ಏನಾಗತ್ತೆ, ಸೊ ಪ್ರೇಕ್ಷಕರಾಗಿ ನಮಗೆ ಒಂದು ಕುತೂಹಲ ಬೇಕಾಗಿರುತ್ತೆ. ಅದರಿಂದ ಡಿಫ್ರೆಂಟ್ ಟ್ಯಾಲೆಂಟ್ ಇರೋ ಕಲಾವಿದರನ್ನ ನಮ್ಮ ದೇಸಾಯಿ ಸರ್ ಅವರು ಆರಿಸಿದ್ದಾರೆ.